ಎತ್ತಿ ಯಮನ ಸದನಕ್ಕೆ ಪಾರ್ಥ ರಣದೇವನ ಹುಟ್ಟುಗುಣ ಅದರಂತೆ ಹಿಂದೆ ನನ್ನನ್ನು ಅದರಂತೆ ಹಿಂದೆ ಆ ಬಾಳೇಸ್ತಾತರಣ ಜಾತ್ರೆ ಮೆತ್ತವಾಗಿ ಏರ್ಪಡಿಸಿದ ಜೋಡೆತ್ತಿನ ಚೊಕ್ಕಡಿ ರೇಸಿನಲ್ಲಿ ನನ್ನ ಎತ್ತುಗಳನ್ನು ಸೋಲಿಸಿ ನನಗೆ ಹವಾಮಾನ ಮಾಡುತ್ತಿರುವನಲ್ಲ ಬಸವಂತನ ತಮ್ಮ ಲಕ್ಷ್ಮಣ. ಏ ಲಕ್ಷ್ಮಣ, ಈ ವರ್ಷ ನಡೆಯಲಿರುವ ಚಕ್ಕಡಿ ರೇಸಿನಲ್ಲಿ ನಿನ್ನ ಎತ್ತುಗಳನ್ನು ಸೋಲಿಸಿ ನಾ ವಿಜಯದ ಬಾವುಟ ಆರಿಸಿ ಅದೇ ಆನಂದ ಸಾಗರದಲ್ಲಿ ನಿನ್ನ ಹತ್ತಿಗೆ ಸುವರ್ಣಗಳನ್ನು ನನ್ನ ತೋಟದ ಮನೆಗೆ ಹೊರತರಿಸಿ ಅವಳ ದೇಹದ ಸುಖವನ್ನು ಸೈದು ಅವಳ ಒಂದೊಂದು ಅಂಗಾಂಗಳ ರಸ ನಾನಾಗದಿದ್ದರೆ ನನ್ನ ಹೆಸರು ಶ್ರೀಮಂತ ರಣದೇವನೇ ಅಲ್ಲ. ಇರಲಿ ಬಸವಂತ, ಬಹಳ ದಿವಸಕ್ಕೆ ಈ ರಣದೇವನ ಮನೆಗೆ ಬಂದ ಕಾರಣ ಈ ಸಮಯದಲ್ಲಿ ನಿನಗೆ ಏಕೆ ಹಣದಗತ್ತಿದೆ ಬಸವಂತ? ಏಕೆಂದು ಕೇಳಿದರು ಹೊರಕ್ಷಣದಲ್ಲಿ ತಂದು ಕೊಡುವ ಗಂಡುಗಳಿ ನಿನ್ನ ತಮ್ಮ ಲಕ್ಷ್ಮಣನಿರುವಾಗ ಹಣದ ಚಿಂತೆ ಹಾಗಲ್ಲ ತನಿಖರಿ. ಈ ವರ್ಷ ವಿಪರೀತ ಮಳೆ ರಾಯ ಸುರಿದು ಕೈಗೆ ಬಂದ ತುಟ್ಟು ಬಾಯಿಗೆ ಬರುವಂತಾಗಿದೆ. ಬೀಜ ಗೊಬ್ಬರದ ಖರ್ಚು ಅಡಿಕೆ ಅಂಗಡಿಯಲ್ಲಿ ಉದ್ದದತ್ತರಿಕೆ ಬೆಳೆದು ನಿಂತು ನನ್ನ ಎದೆಯನ್ನೇ ಸಡಿಲಗೊಳಿಸಿದೆ. ತಾವು ದಯಾಳುಗಳಾದ 20,000 ಸಾಲ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಬಸವಂತ, ನೀನು ಕಟೋ ಮಾಡಿದ ಗೋವಿನ ಜೋಳವನ್ನು ಸುಲಿಸಿ ಮಾರಿದರೆ ನೀನು ಮಾಡಿದ ಹಡತಿ ಅಂಗಡಿಯಲ್ಲಿ ಸಾಲ ತೀರುತ್ತದೆ. ಅದನ್ನು ಬಿಟ್ಟು ನನಗೆ ಸಾಲ ಕೊಡಿ ಎಂದು ಕೇಳಲು ಬಂದಿರುವೆ ಆ ಹುಚ್ಚ. ಅಡಿಕೆ ಅಂಗಡಿ ಸಾಲ ಮಷ್ಟಲ್ಲ ತನಿಖರಿ. ಎಕರೆಗೆ 5,000 ಗಂಟೆ, 6 ಎಕರೆ ಲಾವಣ್ಯ 30,000 ಕೊಡಬೇಕು. 30,000 ಕೊಡದಿದ್ದರೆ ನಮ್ಮ 2 ಎತ್ತುಗಳನ್ನು ಕಟ್ಟಿ ಬಡಿಸಿಕೊಳ್ತೇವೆ ಎಂದು ಹೇಳ್ತಾರೆ ಆ ಮೊದಲ ಮಾಲೀಕರು. ಏ ಸೊಕ್ಕಿನ ಕುನಿ ಬಚ್ಚ, ಬಡವರಿಗೆ ಬೇಕು ಎಡೆಗೆ ಜಾತಿ ಅವರಂತೆ ನಿಮ್ಮಂತ ಬಡ ಪಾಯಿಗಳಿಗೆ ಏಕೆ ಬೇಕಲೇ?
ಕೂಲಿ ನಾಲಿ ಮಾಡೋದನ್ನು ಬಿಟ್ಟು ಬದುಕಿ ಉಳಿದುಕೊಳ್ಳೇ ಮೂರ್ಖ. ನಿಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕಿದರೆ ನಮ್ಮಂತ ಬಡವರ ಬಡತನ ನೀವಾಡಿ ಆಗಿ ಈ ಸಮಾಜದಲ್ಲಿ ಮುಂದೆ ಬರುವುದು ಯಾವಾಗ ದನಿಕರೇ? ಯಾವಾಗ ಪಚ್ಚಿನ ಕುಲ್ಲಿ ಬಚ್ಚ ಈ ರಣ ದೇವನಿಗೆ ನಿನ್ನ ಕಡು ಮಾತಿನ ಹತ್ರವೇ ಬಡಬಿಕರಿ ನನ್ನ ಮಗನೇ. ಶ್ರೀಮಂತರೇ, ನನಗೆ ಭಿಕಾರಿ ಎಂದರೂ ಸರಿ, ನನ್ನನ್ನು ಹೊಡೆದರೂ ಸರಿ, ಆದರೆ ಈ ಸಮಯದಲ್ಲಿ ಹಣ ಮಾತ್ರವಿಲ್ಲವೆಂದು ಹೇಳಬೇಡಿ. ನಿಮಗೆ ತರ ಮುಗಿದು ಸೇವಾಗಿ ಬೇಡಿಕೊಳ್ತೇನೆ. ಆಯ್ತು ಬಸವಂತ, ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ, ಆದರೆ ನನ್ನದೊಂದು ಮಾತು ನಡೆಸಿಕೊಳ್ತೀಯ. ಅದೇನಂತ ಹೇಳ್ತೇನೆ? ಈ ಬಡವನಿಂದ ಆಗುವುದಾದರೆ ಖಂಡಿತ ನಡೆಸಿಕೊಳ್ತೇನೆ. ಈ ವರ್ಷ ನಡೆಯಲಿರುವ ಚಕ್ಕಡಿ ರೇಸಿನಲ್ಲಿ ನಿನ್ನ ಎತ್ತುಗಳೊಂದಿಗೆ ನಿನ್ನ ತಮ್ಮ ಭಾಗವಹಿಸಿಕೊಡುದು. ಅವನು ಭಾಗವಹಿಸಿದರೆ ನನಗೆ ಸೋಲು ಗ್ಯಾರಂಟಿ. ನೀನು ಮಾಡಿದರೆ ನಿನಗೆ ಕೇಳಿದಷ್ಟು ಹಣ ಕೊಡುತ್ತೇನೆ. ಆಯ್ತು ತನಿಕರೇ, ಈ ವರ್ಷ ನಾನು ನನ್ನ ತಮ್ಮನನ್ನು ಚಕ್ಕಡಿ ರೇಸಿಗೆ ಕಳಿಸುವುದಿಲ್ಲ. ಆದರೆ ಈ ವರ್ಷ ನಡೆಯಲಿರುವ ಚಕ್ಕಡಿಗೆ ರೇಸಿಗೆ ಬರಬೇಡವೆಂದು ನನ್ನ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೋ. ಅಂದಾಗ ಬರುವುದನ್ನು ಬಿಡ್ತಾನೆ. ಹೊಟ್ಟಿನ ಸೂಳೆ ಮಗನೇ, ಸುತ್ತೇಳು ಹಳ್ಳಿ ಅರಸನೆನಿಸಿಕೊಂಡಿರುವ ಈ ರಣದೇವನಿಗೆ ನಿನ್ನ ಕೊಡು ಮಾತಿನ ವೃತ್ತವೇ ಬಡಬಿದ್ದರೆ ನನ್ನ ಮಗನೇ. ಈ ರಣದೇವನಿಗೆ ನಿನ್ನ ಕೊಡು ಮಾತಿನ ಎದುರುತ್ತವೇ ಬಡಬಿದ್ದರೆ ನನ್ನ ಮಗನೇ. ಏ ರುದ್ರನಾಗ, ಬೇಗ ಬರೆಯಲೇ ಅಲಕ ನನ್ನ ಮಕ್ಕಳ. ಅಪ್ಪಡಿದಳಿ ಹೊಟ್ಟಿ ಹಾಕಿರಿ ಈ ಮಗನನ್ನು ಆ ಕಂಬಕ್ಕೆ. ಎರಡು ಕಣ್ಣುಗಳನ್ನು ಏ ಸ್ವಚ್ಛನ ಪುಣ್ಯ ಬಸ್ಯ, ಈ ರಣದೇವನಿಗೆ ನಿನ್ನ ಕೊಡು ಮಾತಿನ ಎದರುತ್ತವೇ ಬಡ. ಅನುಭವಿಸು ಮಗನೇ, ಅನುಭವಿಸು ಈ ಚಾಟಿನೇನು. ಅನ್ಯಾಯವಾಗಿ ನನ್ನನ್ನು ಕಟ್ಟಿ ಹೊಡೆದು ತೋರಿಸುವುದು ಪುಂಡರ ಕೆಲಸವಲ್ಲ. ಏನಿದ್ದೇವ ಅದು ಅದು ಸಂಡರ ಕೆಲಸ. ಮೂಡಿಗೆ ಗತಿ ಇಲ್ಲದೆ ತಿರುಗಣ ಮಗನೇ. ಹಚ್ಚಿ ಮಾತನಾಡುವ್ಯಾ? ದೀಪ ಆರುವ ಮುನ್ನ ಅತಿ ಪ್ರಕಾಶ ತೋರಿ ಆರಿದಂತೆ ಅದರಂತೆ ನಿನ್ನ ಸಾವು ಸಮೀಪಿಸಿದೆ. ಮುಗಿತು ನಿನ್ನ ಕತೆ. ಹೇ ರುದ್ರನಗ, ಬೇಗ ತೆಗೆದುಕೊಂಡು ಬರಲಿ ಆ ಕಾಯ್ದ ಕಬ್ಬಿಣದ ಸಲಕೆಯನ್ನು. ಹೇಳುತ್ತೇನೆ ಈ ಮಗನೆರಡು ಕಣ್ಣುಗಳನ್ನು. ಲೇ ಸಾವುಕಾರ್, ನನ್ನನ್ನು ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ. ಈ ರಾತ್ರಿ ಈ ವಿಷಯ ನನ್ನ ತಮ್ಮನಿಗೆ ಗೊತ್ತಾದರೆ ನಿನ್ನ ದೇಹದ ಒಂದೊಂದು ಅಂಗ
ನಿನ್ನ ತಮ್ಮನಲ್ಲಿ ಸೂರತನದ ರಕ್ತ ಒಡಗಿದರೆ ಒಂದು ತಡೆಯಲಿ ಕಾಳಿಂಗ ಸರ್ಪವನ್ನ. ನಿನ್ನ ಅಟ್ಟಾಸದ ದಿಟ್ಟತನದ ಪೂರ್ಣತನವನ್ನು ಈ ರಣದೇವನ ಎದುರಿಗೆ ಬಂದ ನೀನಾವ ರಣರಂಗದ ಹೋರಾಟದಲ್ಲಿ ಹುಂಬನಂತೆ ಹುಟ್ಟಿ ಎಬ್ಬಿಸಿ ಬಂದ ನೀನಾವನಲೇ ಬಡ ಹೊಸ ಕಟ್ಟಿ ತಿನ್ನುವ ನಿನ್ನಂತ ಹಂದಿನ ಮಕ್ಕಳಿಗೆ ವಾಸ್ತು ಬುದ್ಧಿ ಕಲಿಸಲು ಬಂದಿರುವೆ. ನಿನ್ನ ಪಾಲಿನ ಶತ್ರು ಜಾತ್ರ ಬರೇ ಶತ್ರು ಅಷ್ಟಲ್ಲದೆ ನಿಮ್ಮಂತ ಗುಂಡರನ ಮಕ್ಕಳು ನಿಮ್ಮಂತ ಗುಂಡರನ ಮಕ್ಕಳು ತಂದು ಕರೆದು ರಕ್ತದ ಮುಡಿಲಿನಲ್ಲಿ ಮುಳುಗಿಸಲು ಮರಕ್ಕೆ ಕಂಕಣ ಕಟ್ಟಿ ಸಿದ್ಧನಾಗಿ ನಿಂತ ಗುಂಡನಾಡಿನಲ್ಲಿ ಜನಿಸಿದ ಗಂಡು ಹುಲಿ ವೀರಲಕ್ಷ್ಮಣ. ಜನಿಸಿದ ಗಂಟು ಗರಿ ನಾನೆಂದು ಹಾರಾಡಿದ ನಿನ್ನಂತ ತಿರುಕ ನನ್ನ ಮಕ್ಕಳನ್ನು ತಿರುಪೋತಿ ತಿಮ್ಮಪ್ಪನ ಗುಡಿ ಮುಂದೆ ಕುಳಿತು ಭಿಕ್ಷೆ ಎತ್ತಂತೆ ಮಾಡಿದರೆ ಈ ಛಲದಂತ ಮಲ್ಲ ರಣದೇವ ಎನ್ನುವುದು ನಿನ್ನ ಹೃದಯದಲ್ಲಿ ಬರೆದಿಟ್ಕೊ ಮಗನೇ. ತಿರುಪೋತಿ ತಿಮ್ಮಪ್ಪನ ಗುಡಿಯ ಮುಂದೆ ಕುಳಿತು ಭಿಕ್ಷೆ ಬೇಡುವಂತೆ ಮಾಡಲು ಈ ಲಕ್ಷ್ಮಣನೇನು ರಣಗಾಡಿಯಲ್ಲದೆ ಅಪ್ಪಳ ಜಿಲ್ಲೆಯ ಸಾವಿರಾರು ಕಲಾವಿದರಿಂದ ಭೂಮಿಯ ಸಾಮ್ರಾಟನೆಂದು ಬಿರ್ತ ಪಡೆದು ಈ ಬಸುಕುಮಾರ್ ಬಸುಕುಮಾರ್ ರಚಿಸಿರುವ ಶೇಡಿಗಾಗಿ ಸಿಡಿದತ್ತ ಶಿವನ ಶಕ್ತಿಯನ್ನು ಪಡೆದು ಇಲ್ಲಿಯ ಅಣ್ಣರ ವಾಡನೆ ಅಲ್ಲಾಡಿಸಿ ಅರ್ಜುನನ ಗಂಡದಿಯ ಪಡೆದು ಸಾವಿರ ಕುರಿಗಳ ಅರ್ಥನ ಅರ್ಥ ಹಚ್ಚಿದ ಕುಂಕುಮ ರಾಯನಂತೆ ಹಾಲು ಕುಡಿದು ನಿಮ್ಮಂತ ಶತ್ರುಗಳ ನೆತ್ತರ ಕುಡಿಯಬೇಕು ಈ ಪುಣ್ಯ ಭೂಮಿಯಲ್ಲಿ ಅನಿಸಿಕೊಂಡಿದ್ದೇನೆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ. ಸಾವಿರಾರು ಪುಂಡ ಪರಿಸರೇ ಬದುಕಿ ಉಳಿದಿಲ್ಲ ಈ ಜಗದಲ್ಲಿ, ಅಂಥದರಲ್ಲಿ ನೀನ್ಯಾವಾಗಿರೋ ತಪ್ಪರಲೇ ಈ ರಣದೇವರಿಗೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಹೋಗು. ಹೊರಟು ಹೋಗಲು ಬಂದಿಲ್ಲಲೇ ರಣದೇವ. ನಮ್ಮ ಅಣ್ಣನ ಮೇಲೆ ಪುಂಡತನ ತೋರಿಸಿತು ನಿನ್ನ ಪುಂಡತನಕ್ಕೆ ಸವಾಲಾಗಿ ವಿಷ ರಕ್ತ ಕುಡಿಯಲು ಪರಿಸಿ ಹೊರ ಬರುತ್ತಲಿದೆಯೇ ನಿನ್ನ ಸೇಡಿನ ಪ್ರತಿಕಾರ. ಹಾಗೆ ಹೇಳ್ತೀನಿ ರಣದೇವ, ಕೊನೆಯದಾಗಿ ಹೇಳ್ತೀನಿ ರಣದೇವ, ಅಣ್ಣನ ಮೇಲೆ ಕೈ ಮಾಡಿತ್ತು ತಪ್ಪಾಯ್ತೆಂದು ಒಪ್ಪಿ ನಮ್ಮ ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನಿರಾಕರಿಸಿದ್ದಾರೆ ಕುರಿ ಹೇಗೆ ಕಟ್ತಾರೆ ಚಂಡು ಕಟ್ಟು ರಕ್ತದ ಮುಡಿನಲ್ಲಿ ಮುಳುಗಿದರು ನನ್ನ ನಿನ್ನ ಮಾಂಸದ ಮುದ್ದೆಯನ್ನು ಬಡವಾಗಿ ಕತ್ತರಿಸಿ
ಹರಿನಾಯಿಗಳಿಗೆ ಹಾಕುತ್ತೇನೆ. ಏ ಲಕ್ಷ್ಮಣ, ಮಾತಿಗೆ ಮಾತು ಬೆಳೆಸಿ ಎಪ್ಪಿಸಬೇಡ. ಈ ಶ್ರೀಮಂತವನಿಯನ್ನು ಸುಮ್ಮನೆ ನಾ ಹೇಳಿದಷ್ಟು ಕೇಳಿ ಸತ್ತಡೆ ರೇಸಿಗೆ ಬರೋದನ್ನು ಬಿಟ್ಟು ಅದಕ್ಕೆ ಉಳಿದುಕೋ. ಏರಾದಿದ್ದರೆ ನಿನ್ನ ಪ್ರಾಣ ಹಾರುವುದು ಖಂಡಿತ ಮಗನೇ. ನೇರಳು ನಿಮ್ಮಂತ ಪಂಡರಿಗೆ ಬಗ್ಗುವ ಧ್ಯೇಯವಲ್ಲದೆ ನೇರು ಪರ್ವತನ ಪಂಡಿನನ್ನ ಮೇಲೆ ಬಿದ್ದರು ಅದಕ್ಕೆಂದಿಗೂ ಜಗ್ಗಲಾರದು ಈ ಲಕ್ಷ್ಮಣನ ತೋಳಬುದ್ಧಿಗೆ. ಏ ಲಕ್ಷ್ಮಣ, ಜಿದ್ದಿಗೆ ತಕ್ಕ ಜಿದ್ದು ಹಾಕಿ